subscribe to our channel and press the bell button for latest educational videos. Classic Education YouTube channel ninda ellarigu swagata. Nanu Prakash Gowda, Pakshi Premi. Ivattu nanu pakshigala dhvani ಮತ್ತು ಅದರ ಮಹತ್ವವನ್ನು ತಿಳಿಸಲಿಕ್ಕೆ ನಿಮ್ಮ ಮುಂದಿದ್ದೇನೆ. 2003ರಲ್ಲಿ ನೇಚರಲ್ಲಿ ಪಬ್ಲಿಷ್ ಆದಂಥ ಒಂದು ಸಂಶೋಧನಾ ವರದಿ ಹೇಳ್ತದೆ ಏನು, ನಾವು ಬೆಳಗಾದ ತಕ್ಷಣ ಒಂದು 15 ನಿಮಿಷ ಪಕ್ಷಿಗಳ ಧ್ವನಿಯನ್ನು ಕೇಳಿಬಿಟ್ರೆ, ಒಂದು ತಾಸು ಧ್ಯಾನ ಮಾಡಿದಾಗ ಎಷ್ಟು ಎನರ್ಜಿ, ಎಷ್ಟು ಹೆಲ್ತ್ ಬೆನಿಫಿಟ್ ಮತ್ತು ನಮ್ಮ ಬ್ರೈನ್ ಸ್ಟಿಮ್ಯುಲೇಷನ್ ಆಗಬೇಕು, ಕೇವಲ 15 ನಿಮಿಷ ಪಕ್ಷಿಗಳ ಧ್ವನಿಯಿಂದ ನಮಗೆ ಅದೆಲ್ಲ ಸಿಗ್ತದೆ ಅಂತೇಳಿ ಸಂಶೋಧನಾ ವರದಿ ಹೇಳ್ತದೆ. ಅಷ್ಟೇ ಅಲ್ಲ, ಈ ಪಕ್ಷಿಗಳ ಧ್ವನಿ ಕೇಳೋದರಿಂದ ಹಲವಾರು ರೋಗಗಳನ್ನು ನಾವು ನಿರ್ಮೂಲನೆ ಮಾಡಬಹುದು ಅಂತಲೂ ಸಂಶೋಧನಾ ವರದಿ ತಿಳಿಸಿದೆ. ಹಾಗಾದರೆ ಒಂದು ಪ್ರಯತ್ನ ಮಾಡೋಣ. ಆಯಿತು, ಈ ಪಕ್ಷಿಗಳ ಧ್ವನಿ ಅಂತ ಬಂದಾಗ ನಾನು ನಿಮಗೆ ಒಂದು ಪ್ರಶ್ನೆ ಹಾಕ್ತೀನಿ. ಏನು, ಬೆಳಗಾದ ತಕ್ಷಣ ಫಸ್ಟ್ ಕೂಗುವ ಪಕ್ಷಿ ಯಾವುದು ಅಂತ ಕೇಳಿಬಿಟ್ರೆ ನಿಮ್ಮ ತಲೆಯೊಳಗೆ ಬಂದು ಹೋಗಿರ್ತದೆ ಏನು, ಕೋಳಿ ಅಂತ. ಅದರದ್ದು ತಪ್ಪು. ಬೆಳಗಾದ ತಕ್ಷಣ ಫಸ್ಟ್ ಕೂಗುವ ಪಕ್ಷಿ ಯಾವುದು ಅಂದರೆ ಅದು ಹುಂಜ. ಮತ್ತೊಂದು ಪ್ರಶ್ನೆ ಹಾಕ್ತೀನಿ ನಿಮಗೆ, ಅದು ಬೆಳಗ್ಗೆ ಎದ್ದ ತಕ್ಷಣ ಹುಂಜ ಕುಕ್ಕೋಕು ಅಂತ ಯಾಕೆ ಕೂಗುತ್ತದೆ? ಎಲ್ಲರಿಗೂ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಒಂದು ಮಾಹಿತಿಯ ಕೊರತೆ ಇದೆ. ಆದರೆ ಸಂಶೋಧನಾ ಲೇಖನಗಳ ಪ್ರಕಾರ ಬೆಳಗ್ಗೆ ತಕ್ಷಣ ಹುಂಜ ಯಾಕೆ ಕೂಗ್ತದೆ ಅನ್ನೋದು ಅದರದೇ ಆದ ಒಂದು ಏನಪ್ಪ ಅಂದ್ರೆ ಅರ್ಥ ಇದೆ. ಯಾವ ಹುಂಜ ಮೊದಲಿಗೆ ಬೆಳಗ್ಗೆದ ತಕ್ಷಣ ಬೆಳಗಾ ಮುಂಜಾನೆ ಏನು ಕೂಗ್ತದಲ್ಲ, ಕೂಗಿದ ತಕ್ಷಣ ಅದು ತನ್ನ ಪಕ್ಕಕ್ಕಿರುವ ಬೇರೆ ಹುಂಜದ ಕುಟುಂಬಗಳಿಗೆ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡ್ತದೆ. ಏನು, ನಾವು ನಮ್ಮ ಕುಟುಂಬದವರೆಲ್ಲ ಎದ್ವಿ, ನಮ್ಮ ಬೌಂಡ್ರಿ ನಿಮಗೆಲ್ಲ ಗೊತ್ತದ, ನಮ್ಮ ಬೌಂಡ್ರಿಯ ಒಳಗೆ ಬರಲಿಕ್ಕೆ ಹೋಗಬೇಡ್ರಿ ಅಂತ ಒಂದು ಸಂದೇಶವನ್ನು ಆ ಹುಂಜ ಕೊಡ್ತದೆ. ಕರೆಕ್ಟ್ ಒಂದು 5 ನಿಮಿಷ ಆಗಿರ್ತದೆ, ಅದು ಪಕ್ಕಕ್ಕಿರೋ ಹುಂಜದ ಕುಟುಂಬನೂ ಎದ್ದು ಅವು ಸಹಿತಕ್ಕೆ ಕೊಕೋ ಕೊ ಅಂತೇಳಿ ಕೂಗಿ ಅವು ಇದಕ್ಕೆ ಒಂದು ಎಚ್ಚರಿಕೆ ಕೊಡ್ತದೆ. ನೋಡ್ರಿ, ನಾವು ಎದ್ವಿ, ನೀವು ನಮ್ಮ ಮನೆ ಕಡೆ ಏನಾರು ಬಂದು ಗೆಂದಿರಿ ಅಂತ ಒಂದು ಎಚ್ಚರಿಕೆ ಸಂದೇಶವನ್ನು ಪಕ್ಕದ ಹುಂಜ. ನೀವು ಅಬ್ಸರ್ವ್ ಮಾಡಿರಿ, ಇನ್ನೂ ಹಳ್ಳಿಗಳಲ್ಲಿ ಒಂದು ಅಕಸ್ಮಾತ್ ಬೆಳಗ್ಗೆ ಎದ್ದ ತಕ್ಷಣ ಒಂದು ಹುಂಜ ಕೊಕೋ ಕೊ ಅಂತ ಕೂಗಿಬಿಟ್ರೆ ಆ ಊರಲ್ಲಿರುವ ಉಳಿದ ಹುಂಜದ ಕುಟುಂಬಗಳು ಮುಂದಿನ ಒಂದು 10ರಿಂದ 15 ನಿಮಿಷ ಎಲ್ಲ ಕೊಕ್ಕೋ ಕೊಕ್ಕೋ ಅಂತೇಳಿ ತಮ್ಮ ಆ್ಯಕ್ಟಿವಿಟಿಯನ್ನು ಸ್ಟಾರ್ಟ್ ಮಾಡ್ತವೆ. ನೀವು ವಿಚಾರ ಮಾಡ್ಬೋದು, ನಮ್ಮಲ್ಲಿ ನೋಡ್ರಿ ಎಷ್ಟು ಮಜಾ ಇರ್ತದೆ. ನಾವೇನಾರು ಹಂಗಾರ ಈ ಪಕ್ಷಿಗಳ ಕೂಗು ಕೇಳೇ ಬಿಡೋಣ ಅಂತೇಳಿ ನೀವೇನಾರು 8-8 ವರೆಗೆ ಎದ್ರೆ ನಮಗೇನು ಹುಂಜದ ಆವಾಜ್ ಕೇಳೋದಿಲ್ಲ, ಕಾಗಿ ಆವಾಜ್ ಕೇಳ್ತದೆ. ನೀವು ಪ್ರಶ್ನೆ ಹಾಕೋಬೋದು, ಕಾಗಿ ಮತ್ತು ಹಾಗಾದ್ರೆ 5, 4, 6 ಗಂಟೆಗೆ ಯಾಕೆ ಕೂಗೋದಿಲ್ಲ, ಯಾಕೆ ಕೂಗೋದಿಲ್ಲ ಅನ್ನೋದಕ್ಕೂ ಒಂದು ಕಾರಣ ಇದೆ. ಕಾಗಿ ಈಸ್ ಡಿಪೆಂಡೆಂಟ್ ಆನ್ ಅಸ್. ಆ ಕಾಗಿಗೆ ಆಹಾರ ಏನಪ್ಪ ಅಂತಂದ್ರೆ ಯಾವಾಗ ನಾವೆದ್ದು ಚಹಾ ಕುಡಿದು ಟಿಫಿನ್ ಮಾಡಿ ನಮ್ಮ ಮುಸುರೆ ಪದಾರ್ಥಗಳನ್ನು ನಾವು ಹಿತ್ತಲದಲ್ಲಿ ಇಡ್ತೇವಲ್ಲ, ಆವಾಗ ಆ ಕಾಗಿಗೆ ಆಹಾರ. ಇನ್ನು ನಾವೆದ್ದು ನಾವೇ ಲೇಟು ಮತ್ತು ಆ ಪಕ್ಷಿ ನಂಬಿಕೆ ಲೇಟು, ಯಾಕಂದರೆ ಅದರ ಆ್ಯಕ್ಟಿವಿಟಿ ನಿಮ್ಮ ಆಹಾರ ಹಾಕಿದಾಗೆ ತಾನೇ ಆರಂಭ ಆಗೋದು. ಓಕೆ, ಈ ಪಕ್ಷಿಗಳ ಧ್ವನಿ ಅಂತ ಬಂದಾಗ ಭಾಳಷ್ಟು ಅದ್ಭುತವಾದ ವಿಷಯಗಳನ್ನು ತಿಳ್ಕೊಳ್ಳೋದದ. ಈ ಪಕ್ಷಿಗಳ ಧ್ವನಿ ಬಗ್ಗೆ ಒಂದು ನಾನು ಪಕ್ಷಿಯ ಬಗ್ಗೆ ಹೇಳಲೇಬೇಕು. ಆ ಪಕ್ಷಿಯ ಹೆಸರು ಯಾವುದಪ್ಪ ಅಂತಂದ್ರೆ ವುಡ್ ಪೆಕರ್, ಅಥವಾ ನಮ್ಮಲ್ಲಿ ಮರಕುಟುಕ ಅಂತ ಹೇಳ್ತೀವಿ. ಮರಕುಟುಕ ಪಕ್ಷಿಯ ಬಗ್ಗೆ ಭಾಳಷ್ಟು ಹೇಳುವುದಿದೆ, ಆದರೆ ಅದರ ಧ್ವನಿ ಬಗ್ಗೆ ಮಾತ್ರ ಹೇಳ್ತೀನಿ. ಇವತ್ತು ನೀವೆಲ್ಲರೂ ನೋಡಿರಿ ಮರಕುಟುಕ ಪಕ್ಷಿಯನ್ನು, ನೀವೆಲ್ಲರೂ ನೋಡಿರಿ. ನಮ್ಮ ಕರ್ನಾಟಕದಲ್ಲಿ 3ರಿಂದ 4 ಪ್ರಜಾತಿಯ ಮರಕುಟುಕ ಪಕ್ಷಿಗಳು ಸಿಗ್ತವೆ. ಆ 4 ಮರಕುಟುಕ ಪ್ರಜಾತಿಯ ಪಕ್ಷಿಗಳನ್ನು ನೀವು ಅಬ್ಸರ್ವ್ ಮಾಡಿದಾಗ ಏನಪ್ಪ ಅಂತಂದ್ರೆ ಯಾರು ಅಕಸ್ಮಾತ್ ಪಕ್ಷಿ ತಜ್ಞರಿದ್ದರೆ ಯಾವುದೇ ಈ ಪಕ್ಷಿಯನ್ನು ನೋಡಲಾರ್ದೆ ಏನಪ್ಪ ಅಂತಂದ್ರೆ ಆ ಪಕ್ಷಿಯನ್ನು ಹೇಳ್ತಾರೆ. ಹೇಗೆ, ಈಗ ಅಕಸ್ಮಾತ್ ಒಬ್ಬರು ಪಕ್ಷಿ ತಜ್ಞರು ಈ ಮರಕುಟುಕವನ್ನು ನೋಡಿದರು ಅಂತ ಇಟ್ಕೋರಿ. ಈ ಮರಕುಟುಕವನ್ನು ನೋಡಿದರು ಅಂದರೆ ಅವರು ಆ ಮರಕುಟುಕದವನ್ನು ಅದನ್ನು ನೀವೆಲ್ಲರೂ ನೋಡಿ ಕಂಡು ಹಿಡಿದ್ರೆ ಅವರು ಬರೀ ಧ್ವನಿ ಮೇಲೆ ಕಂಡು ಹಿಡಿತಾರೆ. ಹೇಗೆ, ಈ ಮರಕುಟುಕ ಪಕ್ಷಿಗಳು ಮರವನ್ನು ಕುಟ್ಟಬೇಕಾದ್ರೆ ಅವ್ರದ್ದೇ ಆದ ಒಂದು ರಿದಮಿಕ ಪ್ಯಾಟರ್ನ್ ಇದೆ. ಫಾರ್ ಎಕ್ಸಾಂಪಲ್, ಈಗ ನೀವು ತಬಲಾ ಬಾರಿಸ್ತೀರಿ ಅಂತ ಹೇಳಿರಿ. ಈ ತಬಲಾ ಬಾರಿಸೋರಿಗೆ ಆ ಹಾಡು ಆಡೋರು ಹಾಡು ಪ್ರಾರಂಭಕ್ಕಿಂತ ಮೊದಲು ಒಂದು ವಿಷಯ ಹೇಳ್ತಾರೆ, ನೋಡ್ರಿಪ್ಪ ಈ ಹಾಡಿಗೆ ತೀನ್ತಾಳು ಹಿಡಿರಿ ಅಂದರೆ ಆ ತಬಲಾ ಹಾಡೋರು ಆಯ್ತು ರೀ ಮೇಡಮ್ ಅಂಥೇಳಿ ಧಾಗಿನತ್ತಿ ನಕ್ಕದಿನ್ನು, ಧಾಗಿನತ್ತಿ ನಕ್ಕದಿನ್ನು.
ಮುಂದಿನ ಅಡಿಗೆ ದಾದ್ರ ಇಡ್ರಿ ಅಂದ್ರೆ ಆಯ್ತು ಮೇಡಮ್ ಅಂತೇಳಿ ಧಾಗಿನ ದಾತಿನ್ನ ಧಾಗಿನ ದಾತಿನ್ನ ಹೇಗೆ ಆ ಒಂದು ಸೌಂಡನ್ನು ತಮ್ಮದೇ ಆದ ರಿದಮ್ ಹಿಡಿತಾರೆ. ಹಾಗೆ ಈ ಪಕ್ಷಿಗಳು ಎಸ್ಪೆಷಲಿ ಈ ಮರಕುಟಕ ಜಾತಿ ಪಕ್ಷಿಗಳು ಮರವನ್ನು ಕೊಟ್ಟಬೇಕಾದ್ರೆ ತಮ್ಮದೇ ಆದ ರಿದಮ್ನಲ್ಲಿ ಕೊಡ್ತಿರ್ತವೆ. ಫಾರ್ ಎಕ್ಸಾಂಪಲ್, ಅಕಸ್ಮಾತ್ ಈ ಜಾಯಿಂಟ್ ರೆಡ್ ಹೆಡೆಡ್ ವುಡ್ ಪೆಕರ್ ಇತ್ತು ಅಂದರೆ ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತದೆ, ಇದಕ್ಕೆ ದೊಡ್ಡ ಮರಕುಟಕ ಅಂತ ಹೇಳ್ತೀವಿ. ಇದು ಒಂದು ಸೆಕೆಂಡಿಗೆ ಮರವನ್ನು ತನ್ನ ಚುಂಚದಿಂದ 48 ಸರಿ ಕೊಟ್ಟಿರ್ತದೆ. ನಾನೇನು ತಪ್ಪು ಹೇಳ್ತಾ ಇಲ್ಲ, ಒಂದು ಸೆಕೆಂಡಿಗೆ ಹೇಳ್ತಾ ಇದ್ದೀನಿ. ಹೇಗೆ 1 2 3 4 1 2 3 4 1 2 1 2 3 4 1 2 1 2 3 4 1 2 1 2 3 4 1 2 ಹೀಗೆ ಮತ್ತೊಂದು ಮರಕುಟಕ ಜಾತ್ರೆ ಅದು 1 2 1 2 3 1 2 1 2 3 1 2 1 2 3 1 2 1 2 3. ಈ ರಿದಮಿಕ್ ಪ್ಯಾಟರ್ನಲ್ಲಿ ಅದೇನಪ್ಪ ಅಂತಂದ್ರೆ ತನ್ನ ಚುಂಚವನ್ನು ಕೊಟ್ಟಿರ್ತದೆ. ಈ ಒಂದು ಕುಟ್ಟುವ ಒಂದು ಅಥವಾ ಅದರ ರಿದಮಿಕ್ ಪ್ಯಾಟರ್ನಿಂದ ಅದು ಏನು ಕೊಟ್ಟಿರ್ತದಲ್ಲ ಅದು ಮರವನ್ನು, ಅದರ ಮೇಲೆ ಪಕ್ಷಿ ತಜ್ಞರು ಇರ್ತಾರೆ. ಇದು ಇಂಥ ಮರಕುಟಕ ಆದ ಇಂಥ ಮರಕುಟಕ ಅಂತೇಳಿ ಕಂಡುಹಿಡುವಂಥ ಪಕ್ಷಿ ತಜ್ಞರು ಇದ್ದಾರೆ. ಇದರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚು ಬೇಕಾಯ್ತು ಅಂದರೆ ಹೆಜ್ಜೆ ಮೂಡದ ಹಾದಿಯೊಳಗೆ ಕೆ ಪಿ ಪೂರ್ಣಚಂದ್ರ ತೇಜಸ್ವರು ಈ ಮರಕುಟಕದ ಬಗ್ಗೆನೇ ಭಾಳ ಅದ್ಭುತವಾದ ಏನಪ್ಪ ಅಂದರೆ ಅದರ ಧ್ವನಿ ಹೊರಡಿಸೋದ್ರ ಬಗ್ಗೆ ಒಂದು ಲೇಖನವನ್ನು ಬರೆದಾರೆ, ತಾವದನ್ನು ಓದ್ಕೋಬೋದು. ಇನ್ನೂ ಪಕ್ಷಿಗಳ ಧ್ವನಿ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನಮ್ಮ ಸಂಗೀತ ನಿರ್ದೇಶಕರಾದ ಇಳೆಯರಾಜ ಅವರು ಒಂದು ಕಾಂಪೋಸಿಷನ್ ಮಾಡಿದ್ದಾರೆ. ಏನು, ಬರೇ ಪಕ್ಷಿಗಳ ಒಂದು ಧ್ವನಿಯನ್ನು ತೆಗೆದುಕೊಂಡು ಒಂದು 5 ನಿಮಿಷದ ಮ್ಯೂಸಿಕ್ ಕಾಂಪೋಸಿಷನ್, ಯಾವಾಗ ಹಲವಾರು ದಶಕಗಳಿಂದ ಮಾಡಿದ್ದಾರೆ. ಅದರ ಹೆಸರು ನಥಿಂಗ್ ಬಟ್ ವಿಂಡ್ ಅಂತ. ಆ ನಥಿಂಗ್ ಬಟ್ ವಿಂಡಲ್ಲಿ ಬರೀ ಪಕ್ಷಿಗಳ ಧ್ವನಿಯೊಳಗೆ ಅದಕ್ಕೆ ರಿದಮಿಕ್ ಪ್ಯಾಟರ್ನಲ್ಲಿ ಹೇಗೆ ತಬಲಾ ಹೇಗೆ ಯೂಸ್ ಮಾಡ್ತಾರಲ್ಲ ಹಾಗೆ ರಿದಮಿಕ್ ಪ್ಯಾಟರ್ನಲ್ಲಿ ಒಂದು ಪಕ್ಷಿಯ ಧ್ವನಿಯನ್ನು ಯೂಸ್ ಮಾಡಿರಿ. ಆ ಪಕ್ಷಿ ಯಾವುದಪ್ಪ ಅಂತಂದ್ರೆ ಕಾಪರ್ ಸ್ಮಿತ್ ಬರ್ಡ್ ಅಂತೇಳಿ. ಈ ಕಾಪರ್ ಸ್ಮಿತ್ ಬರ್ಡ್ ಏನಂದ್ರೆ ನೀವೆಲ್ಲರೂ ನೋಡಿ ಅದು ಕನ್ನಡದಲ್ಲಿ ಕಮ್ಮಾರನ ಪಕ್ಷಿ ಅಂತ ಹೇಳ್ತೀವಿ. ಈ ಕಮ್ಮಾರ್ ಹೆಂಗೆ ತನ್ನ ಸುತ್ತಿಗೆಯನ್ನು ತಗೊಂಡು ಆ ಒಂದು ಕಬ್ಬನಕ್ಕೆ ಒಂದು ರಿದಮ್ನಲ್ಲೇ ಕೊಡ್ತಿರ್ತಾನಲ್ಲ ಹಾಗೆ ಈ ಪಕ್ಷಿ ಟಕ್ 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 ಅಂತ ಅದರದೇ ಆದ ಟೆಂಪೋದಲ್ಲಿ ಒಟ್ಟೆ ಡಿಫ್ರೆನ್ಸ್ ಆಗಲಾರ್ದಂಗೆ ಟೆಂಪೋದಲ್ಲಿ ಏನು ಅದು ಕೊಡ್ತದಲ್ಲ ಅದನ್ನೇ ಅವರು ರಿದಮ್ ಮಾಡಿಕೊಂಡು ಉಳಿದಂಥ ಬೇರೆ ಪಕ್ಷಿಗಳ ಧ್ವನಿಯನ್ನು ಅದಕ್ಕೆ ಕಾಂಪೋಸಿಷನ್ನಿಗೆ ಅನುಕೂಲ ಆಗುವಂಥ ಸಂಗೀತಗಳು ಹೊಡಿಸಿ ಒಂದು ಅದ್ಭುತವಾದ ಕಾಂಪೋಸಿಷನ್ ಮಾಡಿದ್ದಾರೆ. ದಯವಿಟ್ಟು ತಮಗೆ ಸಮಯ ಸಿಕ್ಕರೆ ಅಂಥ ಒಂದು ಸಂಗೀತವನ್ನು ಕೇಳಿರಿ. ತಮ್ಮ ಮನಸ್ಸು ಮತ್ತು ಏನಪ್ಪ ಅಂದರೆ ಆರೋಗ್ಯ ಎರಡನ್ನು ಅದು ಏನಪ್ಪ ಅಂತಂದ್ರೆ ಆ ಒಂದು ಅದ್ಭುತವಾದ ಆ ಒಂದು ಸುಸ್ಥಿತಿಯಲ್ಲಿ ಇಡಲಿಕ್ಕೆ ಬಹಳ ಸಹಾಯ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಥ್ಯಾಂಕ್ ಯು.